ಒಂದು ಚೇಂಜಸ್ ಆಗ್ತಾ ಇದೆ. ಫಿನಿಶ್ ಆಯಿತು ವಾಲು. ರಮ್ಮಿ ಫ್ಯಾನು ಅನ್ಬಾಕ್ಸಿಂಗು 2 ನಿಮಿಷದಲ್ಲಿ ಬರ್ಗರ್ ಮಾಡ್ಕೊಂಡು ಬರೋಣ. 100 ರೂಪಾಯಿ ಸೇವ್ ಆಗ್ತಾ ಇದೆ. ಬೋಯ ಎಕ್ಸ್ಟರ್ನಲ್ ಮೈಕ್ ಒಂದು ಅನ್ಬಾಕ್ಸಿಂಗ್ ಆಗುತ್ತೆ. 2500 ರೂಪೀಸ್ಗೆ ನಿಮಗೆ ಒಂದು ಬ್ಲಾಗ್ನ ಶುರು ಮಾಡ್ಕೋಬೋದು. ಮೈ ಬೆಸ್ಟ್ ಫ್ರೆಂಡ್ಸ್ ಕೋರ್ ಚೋಟ್ ಹೆಂಗಿದ್ದಾರೆ ನೋಡಿ. ಇದು ಪೆಂಡಿಂಗಲ್ಲೇ ಐತೆ. ನನಗೆ ಗೊತ್ತಿರೋರೆ ಸುಮಾರು ಜನ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ಸು. ಅದು ಹೆಂಗೆ ಅಂದರೆ, ಇವತ್ತು ಒಂದು ಸೂಪರ್ ಆಗಿರೋ ಡೇ, ಸಂಡೇ. ಒಂದು ಬಿಗ್ ಚಾಲೆಂಜು ಏನಂದರೆ ಅಂದ್ಬಿಟ್ಟು, ಸೊ ಏನು ಕಂಟೆಂಟ್ ಇಲ್ಲ ಅಂದ್ಕೊಂಡಿದ್ದೆ. ಸೊ ಹಳೇದೊಂದು ಅನ್ಬಾಕ್ಸಿಂಗ್ ಮಾಡೋಣ ಅಂದ್ಬಿಟ್ಟು. ಇನ್ನು ಫೆಬ್ರವರಿ ಸ್ಟಾರ್ಟ್ ಆಗಿಲ್ಲ. ಫೆಬ್ರವರಿಯಲ್ಲಿ ಬೇಜಾನ್ ಅನ್ಬಾಕ್ಸಿಂಗ್ ಇರುತ್ತೆ. ಫೆಬ್ರವರಿಯಲ್ಲ, ಮಾರ್ಚಲ್ಲಿ. ಸಾರಿ, ಎಕ್ಸ್ಟರ್ನಲ್ ಮೈಕ್ ಹಾಕ್ಕೊಂಡೆ ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ. ವಾಯ್ಸ್ ಇವಾಗ ಹೆಂಗೆ ಕೇಳಿಸ್ತಾ ಇದೆ ನಿಮಗೆ? ಒಂದು ಕೆಲಸ ಪೆಂಡಿಂಗ್ ಆಯಿತು. ಏನಕ್ಕೆ ಅಂದರೆ ತೋರಿಸ್ತೀನಿ ಬನ್ನಿ. ಸೊ ಈ ಕಡೆ ಫಿನಿಶ್ ಆಯಿತು ವಾಲು. ಹಂಗೇ ಸ್ಟಾಪ್ ಆಗಿಲ್ಲ. ಇಲ್ಲೊಂದು ಸ್ಮಾರ್ಟ್ ಹೋಮ್ LED ಆರ್ಡ್ರ್ ಮಾಡಿದ್ದೆ. 35 mm ಇದೆ, ಆದರೆ ಇಲ್ಲಿ 30 mm ಇರೋದು. ಸೊ ಇದು ಚೇಂಜ್ ಮಾಡೋಕ್ಕೆ ಇದನ್ನ ಹಂಗೆ ಪೆಂಡಿಂಗ್ ಬಿಟ್ಟಿದ್ದೀನಿ. ಅದು ಆಗಿಬಿಡ್ಲಿ ಕೆಲಸ, ಆಮೇಲೆ ಪೇಂಟ್ ಮಾಡೋಣ ಅಂದ್ಬಿಟ್ಟು. ತೋರಿಸ್ತೀನಿ ಬನ್ನಿ. ಈ ಎಕ್ಸ್ಟರ್ನಲ್ ಮೈಕ್ ಯಾರಿಗೋಸ್ಕರ ಇಸ್ಕೊಂಡಿದ್ದೆ ಅಂತ ಅದನ್ನು ಹೇಳ್ಬಿಡ್ತಿದ್ದೀನಿ. ಕಾರಣ ಇಲ್ಲಿ ನೋಡಿ, ಇಬ್ಬರು ನಮ್ಮನ್ನ ಯಾವಾಗ ಶೂಟ್ ಮಾಡ್ತಾ ಇರುವಾಗ ಸೌಂಡ್ ಮಾಡ್ತಾನೆ ಇರ್ತಾರೆ. ಸೊ ನಮ್ಮ ಸ್ಟುಡಿಯೋ ಇರೋದು ಇಲ್ಲೇ. ಅರೌಂಡ್ ಒಂದು 500 ರೂಪೀಸ್ ಅನ್ಸುತ್ತೆ ಈ ಸೆಲ್ಫಿ ಸ್ಟಿಕ್ಕು. ನೋಡಿ ಹಿಂಗೆ ಸೌಂಡ್ ಮಾಡ್ತಾನೆ ಇರ್ತಾನೆ ಅವನು. ಎಲ್ಲ ಕ್ಲೀನ್ ಮಾಡ್ಬಿಡೋಣ ಫಸ್ಟು. ನಮ್ಮ ಸ್ಟುಡಿಯೋ ಎಲ್ಲ ಕ್ಲೀನ್ ಮಾಡಾಯಿತು. ಸೊ ಇವತ್ತು ತಕ್ಷಣ ಒಂದು ಅನ್ಬಾಕ್ಸಿಂಗ್ ಮಾಡಿಬಿಡೋಣ. ಏನು ಕಂಟೆಂಟ್ ಇಲ್ಲ ಅನ್ಕೋಬೇಡಿ, ಇವತ್ತು ಕಂಟೆಂಟ್ ಇದೆ. ಒಂದು ಅನ್ಬಾಕ್ಸಿಂಗ್ ಮಾಡ್ತೀನಿ. ರಮ್ಮಿ ಫ್ಯಾನು ಅನ್ಬಾಕ್ಸಿಂಗು, ಆಮೇಲೆ ಬೋಯ ಎಕ್ಸ್ಟರ್ನಲ್ ಮೈಕ್ ಒಂದು ಅನ್ಬಾಕ್ಸಿಂಗ್ ಆಗುತ್ತೆ. ಸೊ ಸೆಟಪ್ಪು ಫಸ್ಟ್ ಟೈಮ್ ನಮ್ಮ ಸ್ಟುಡಿಯೋ ಅನ್ಬಾಕ್ಸಿಂಗ್ ಆಗ್ತಾಯಿದೆ. ಯಾವ ಆ್ಯಂಗಲಿಂದ ಮಾಡೋಣ ಅನ್ಬಾಕ್ಸಿಂಗ್ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಸೊ ಮೈಕು ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ಏನಪ್ಪ ಇಷ್ಟು ಶೆಕೆ, ಸಮ್ಮರ್ ಆಯ್ತಲ್ವಾ? ಸೊ ಕೂಲಾಗಿರೋದು ಒಂದು ಫ್ಯಾನು ಅನ್ಬಾಕ್ಸ್ ಮಾಡೋಣ. ಅಮೆಝಾನಲ್ಲಿ ಎಷ್ಟು, ಆಮೇಲೆ ನಾರ್ಮಲ್ ಆಗಿರೋ ಅಂಗಡಿಗಳಿಗೆ ಎಷ್ಟು ಸಿಗತ್ತೆ ಅಂದ್ಬಿಟ್ಟು. ಅದಕ್ಕೆ ಬೋಲ್ಟು ಎಲ್ಲ ಕೊಟ್ಟಿದ್ದಾರೆ. ನೋಡಿದ ತಕ್ಷಣ ಬೇಕು ಅಂದ್ಬಿಟ್ಟು ತೊಗೊಂಡ್ಬಿಟ್ಟೆ ನಾನು. ಟೂಲ್ಸು ಬಂದು ನನಗೆ ತುಂಬ ಇಷ್ಟ ಆಯಿತು. ನೋಡಿ ಹೆಂಗಿದೆ ನೋಡಿ, ವಾರಂಟಿ ಕಾರ್ಡ್ ಇದು 2 ಇಯರ್ಸ್ಗೆ. ಫಸ್ಟ್ ಇದನ್ನ ಸೆಟಪ್ ಮಾಡ್ಬಿಡೋಣ. ಕಬ್ಬಿಣದಲ್ಲಿ ಮಾಡಿರೋದಿದು. ಸರಿ ಬನ್ನಿ, ಆನ್ ಮಾಡೋ ಟೈಮ್ ಇದು. ಆನ್ ಮಾಡಿ ನೋಡೋಣ. ಕ್ವಿಕ್ಕಾಗಿ ಬಿಲ್ ನೋಡ್ಬಿಡೋಣ. ನೋಡ್ಬೋದು 2200 ರೂಪೀಸ್ ಕೊಟ್ಟಿದ್ದೀನಿ ಈ ರಮ್ಮಿ ಫ್ಯಾನ್ಗೆ. ಆದರೆ ಅಮೆಝಾನಲ್ಲಿ ಎಷ್ಟು ಹೋಗ್ತಾ ಇದೆ ಅಂದ್ಬಿಟ್ಟು ಚೆಕ್ ಮಾಡೋಣ. ನೋಡಿ, ಸೇಮ್ ಫ್ಯಾನು 2990, ಹಾಗಾದ್ರೆ 3010 ರೂಪಾಯಿ ಕಮ್ಮಿ. ಅಲ್ಲಿಗೆ ಎಷ್ಟು ನಿಮ್ಗೆ ಸೇವ್ ಆಗ್ತಾ ಇದೆ ಅಂದರೆ 800 ರೂಪಾಯಿ ಸೇವ್ ಆಗ್ತಾ ಇದೆ. ಏನೇ ತಗೋಬೇಕಂದ್ರೆ ಸ್ವಲ್ಪ ವಿಚಾರಿಸ್ಬಿಟ್ಟು ತಗೊಳ್ಳಿ. ಹೋಗ್ತೀನಿ, ಇದೆಲ್ಲ ಎತ್ತಿಕ್ಬಿಡೋಣ. ಬ್ರೇಕ್ ಟೈಮ್ ಇದು. ಹೊಟ್ಟೆ ಹಸಿತಾ ಇದೆ. 2 ನಿಮಿಷದಲ್ಲಿ ಬರ್ಗರ್ ಮಾಡ್ಕೊಂಡ್ಬರೋಣ. ಹೆಂಗೆ ಮಾಡೋದಂತ ನಿಮಗೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಕ್ವಿಕ್ಕಾಗಿ ಬರ್ಗರು, ಪಫ್ಫು, ಆಮೇಲೆ ಫ್ರೆಂಚ್ ಫ್ರೈಸು ರೆಡಿ ಆಗಿಬಿಟ್ಟಿದೆ. ತಿನ್ಕೊಂಡ್ ಬಂದ್ಬಿಡ್ತೀನಿ. ನೆಕ್ಸ್ಟ್ ರಿವ್ಯೂ ಮಾಡಿಬಿಟ್ಟು ಈ ವಿಡಿಯೋ ಕ್ಲೋಸ್ ಮಾಡೋಣ. ಸರಿ, ನಾವು ಕ್ವಿಕ್ಕಾಗಿ ವಿಡಿಯೋ ಕಂಪ್ಲೀಟ್ ಮಾಡಿಬಿಡೋಣ ಇವತ್ತಿನ ವಿಡಿಯೋ. ಯಾಕೆ ಅಂದರೆ ಟೈಮ್ ಬೇರೆ ಆಗ್ತಾ ಇದೆ. 4:15 5 ಗಂಟೆ ಕತ್ಲೆ ಬೇರೆ ಆಗ್ತಾ ಇದೆ.
ಎಲ್ಲ ಅಮೆಝಾನಿಂದ ಆರ್ಡರ್ ಮಾಡಿದ್ದೀನಿ. ಏನೇನು ಬಂದಿದೆ ನೋಡೋಣ. ಯೂಟ್ಯೂಬಲ್ಲಿ ಕಮ್ಮಿ ರೇಟಿಗೆ ನೀವು ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಇದೊಂದು ಒಳ್ಳೆ ಗ್ಯಾಜೆಟ್ಸ್ ಆಗಿರುತ್ತೆ. ಸೆಲ್ಫಿ ಸ್ಟಿಕ್ಕು L1111 ಅಂದ್ಬಿಟ್ಟು ಇದು ಅರೌಂಡ್ ಒಂದು 500 ರೂಪೀಸ್ ಬರುತ್ತೆ ನಿಮಗೆ. ಈ ಸ್ಟಿಕ್ಕು ಬ್ಲೂಟೂತ್ ಕನೆಕ್ಷನ್ ಇದೆ. ಇದಕ್ಕೆ ಈ ಬ್ಲೂಟೂತ್ ಕನೆಕ್ಷನ್ ಇದೆ. ಸೊ ಒಂದ್ಸಲಿ ಕನೆಕ್ಟ್ ಮಾಡ್ಬಿಟ್ಟು ನೀವು ಎಲ್ಲಿ ಬೇಕಾದ್ರೂ ಆಪರೇಟ್ ಮಾಡ್ಬೋದು ಕೈಯಿಂದಾನೆ. ಮೌಂಟ್ ಒಂದು ಇದಿಲ್ಲ, ಅದಕ್ಕೆ ಮೌಂಟ್ ಒಂದು ಆರ್ಡರ್ ಮಾಡಿದ್ದೆ. 150 ರೂಪೀಸ್ ಏನೋ ಇದು. ನೆಕ್ಸ್ಟ್ ಇದಕ್ಕೊಂದು ಮೌಂಟು ಏನಕ್ಕೆ ಇದು ಆರ್ಡರ್ ಮಾಡಿದ್ದೀನಿ ಅಂದರೆ ಎಕ್ಸ್ಟರ್ನಲ್ ಮೈಕ್ ಬಂದು ಮೇಲೆ ಕುತ್ಕೊಳ್ಳೋಕ್ಕೆ ಆರ್ಡರ್ ಮಾಡಿದ್ದೆ. ಸೊ ಇದು ಎಕ್ಸ್ಟರ್ನಲ್ ಮೈಕು ಸೇಮ್ ಎಕ್ಸ್ಟರ್ನಲ್ ಮೈಕಿಗೆ ತರಿಸಿದ್ದು, ಆದರೆ ಒಂದು 1900 ಏನೋ ತೊಗೊಂಡಿದ್ರು. ತುಂಬ ಫಿಟ್ ಆಗಿದೆ, ತುಂಬ ಹೆವಿ ವೆಯ್ಟ್ ಇದೆ. ಮನೆಯಲ್ಲೇ ಮಾಡ್ತೀನಿ ಅಂದರೆ ಈ ಪ್ಲಾಸ್ಟಿಕ್ಕು ಇದು ಕಬ್ಬಿಣದ್ದು ಅಷ್ಟು ವೆಯ್ಟ್ ಇದೆ ಇದು. ಸೊ ಇದನ್ನ ಯೂಸ್ ಮಾಡೋದು ಸ್ವಲ್ಪ ಡೌಟೇ. ನೋಡಿ ಬೋಯೋ MM1 ಪೌಚ್ ಕೊಟ್ಟಿದ್ದಾರೆ. ಮೈಕ್ ಫಿಲ್ಟರ್ ಇದು 3.5 mm ಜಾಕು, 3.7 mm TDS, ಆಮೇಲೆ TRRS ಎರಡು ಕಂಟ್ರೋಲ್ ಆಗುತ್ತೆ. ವಾರಂಟಿ ಕಾರ್ಡು 1 ಇಯರ್ಗೆ. ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಬೋಯಾ ನೋಡಿ, ಇದೇ ಮೈಕ್ ಮೌಂಟ್ ಮಾಡೋಕ್ಕೆ ಇದು ಕೊಟ್ಟಿರೋದು. ಇದನ್ನ ನೀವು ಏನಕ್ಕೆ ಯೂಸ್ ಮಾಡ್ಬೇಕಂದ್ರೆ ಎಕ್ಸ್ಟರ್ನಲ್ ಆಗಿ ಫೋನ್ಗೆ ಇದು ಬಂದು ಅರೌಂಡ್ 1500 ರೂಪೀಸ್ ಏನೋ ಇದೆ. ಇದು ಇಷ್ಟೆಲ್ಲ ಸೆಟ್ ಮಾಡಿರೋದು ಇದು ಬ್ಲಾಗ್ ಮಾಡೋಕ್ಕೆ. ಯೂಟ್ಯೂಬ್ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸೊ ಇದಕ್ಕೆ ಹೋಗ್ಬೋದು. ಐ ಸಜೆಷನ್ ವಿತ್ ದಿಸ್. ಯಾಕೆ ಅಂದರೆ ಕಮ್ಮಿ ಬಡ್ಜೆಟು 1900, ಇದೊಂದು 200, 2100, ಇದೊಂದು 500, 2500 ರೂಪೀಸ್ಗೆ ನಿಮಗೆ ಒಂದು ಬ್ಲಾಗ್ನ ಶುರು ಮಾಡ್ಕೋಬೋದು. ಸಬ್ಸ್ಕ್ರೈಬರ್ ಬಗ್ಗೆ ಹೇಳೋಕ್ಕೆ ನನಗೆ ಏನಂದರೆ 1000 ಜನ ನಮ್ಗೆ ಗೊತ್ತಿರೋರೇ ಇರಬೇಕು. ನನ್ಗೆ ಗೊತ್ತಿರೋರೇ ಸುಮಾರು ಜನ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ಸು. ಅದು ಹೆಂಗೆ ಅಂದರೆ 4-5 ಜನ ಕೇಳಿದ್ರು, ಅಣ್ಣ ವಿಡಿಯೋ ನೆಕ್ಸ್ಟ್ ಯಾವಾಗ ಹಾಕ್ತೀರಾ ಅಂತ. ವಾರಕ್ಕೆ ಒಂದು ವಿಡಿಯೋನೇ ಮಾಡೋಕ್ಕಾಗೋದು. ಇನ್ನೊಬ್ರು ಯಾರೋ ಹೇಳಿದ್ರು, ಪುನೀತ್ ಕಟಿಂಗ್ ಮಾಡ್ಕೊಂಡ್ ಬಂದಿದ್ದಾನೆ ಅಂದರೆ ಒಂದು ವಿಡಿಯೋ ಆಗಿದೆ ಅಂತ ಅವ್ರು ಹೇಳ್ತಾಯಿದ್ರು. ನೋಡಿ ಎಲ್ಲ ಎಂಜಾಯ್ ಮಾಡಿ. ಬಾಯ್.